साहब अंबेडकर अमर रहे अमर रहे अमर रहे। बाबा साहब अंबेडकर और परिनिर्वाण दिनाचरण के सदस्य आह्वान पौरायुक्त डॉक्टर बाबा साहब अंबेडकर जिंदाबाद जिंदाबाद जिंदाबाद। डॉक्टर बाबा साहब अंबेडकर जिंदाबाद जिंदाबाद जिंदाबाद। डॉक्टर बाबा साहब अंबेडकर जिंदाबाद जिंदाबाद जिंदाबाद। के बेको न्याय बेको के बेको न्याय बेको के बेको न्याय बेको के बेको न्याय बेको। 66ನೇ ಪರಿನಿರ್ವಾಣ ದಿನಾಚರಣೆಗೆ ಸದಸ್ಯರಿಗೆ ಆಹ್ವಾನ ನೀಡಿದ ಪೌರಾಯುಕ್ತರಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ। 66ನೇ ಪರಿನಿರ್ವಾಣ ದಿನಾಚರಣೆಗೆ ನಗರಸಭಾ ಸದಸ್ಯರಿಗೆ ಆಹ್ವಾನ ನೀಡಿದ ಪೌರಾಯುಕ್ತರಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ। ಬೇಕು ನ್ಯಾಯ ಬೇಕು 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 ನ್ಯಾಯ ಬೇಕು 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 ನ್ಯಾಯ ಬೇಕು। 66ನೇ ಪರಿನಿರ್ವಾಣ ದಿನಾಚರಣೆಗೆ ಆಹ್ವಾನ ನೀಡಿದ ನಗರಸಭಾ ಪೌರಾಯುಕ್ತರಿಗೆ ಧಿಕ್ಕಾರ ಧಿಕ್ಕಾರ। ಇದಿನ ಸಂವಿಧಾನ ಶಿಲ್ಪಿ ಸರ್ವ ಜನಾಂಗಕ್ಕೂ ಕೂಡ ಸಮಾನತೆಯನ್ನು ಸಾರಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 66ನೇ ಪರಿನಿರ್ವಾಣ ದಿನಾಚರಣೆ। ಇತ್ತೀಚೆಗೆ ನಗರಸಭೆಯಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ ನವೆಂಬರ್ 26 ನಡೆಯಿತು। ಅವತ್ತು ಕೂಡ ಯಾವುದೇ ನಗರಸಭೆ ಸದಸ್ಯರನ್ನು ಇಲ್ಲಿ ಆಹ್ವಾನ ಮಾಡಲಿಲ್ಲ। ಅದು ಕೂಡ ನಮಗೆ ಬಹಳ ಅತ್ಯಂತ ನೋವಿನ ಸಂಗತಿ, ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟು ಸಾವು ಹೋರಾಟ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 66ನೇ ಪರಿನಿರ್ವಾಣ ದಿನಾಚರಣೆ ನಡೀತಾ ಇದ್ದರೂ ಕೂಡ ಕನಿಷ್ಠ ಪಕ್ಷ ನಾವು ಈ ನಗರಸಭೆಯಲ್ಲಿ ಚುನಾಯಿತರಾಗಿದ್ದೇವೆ, ಜನರಿಂದ ಆಯ್ಕೆ ಬಂದಿರತಕ್ಕಂಥ ನಮಗೆ ಕನಿಷ್ಠ ಆಹ್ವಾನ ನೀಡದೇ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗಿದ್ದು ಅವಮಾನ ಮಾಡಿದ್ದಾರೆ ಅಂತೇಳಿ ನಾವಿವತ್ತು ಭಾವಿಸಿದ್ದೇವೆ. ಕೆಲವರಿಗೆ ರಾತ್ರಿ 11 ಗಂಟೆಯಲ್ಲಿ ಹೋಗಿದೆ, ಕೆಲವರಿಗೆ 8:30ಯಲ್ಲಿ ಹೋಗಿದೆ. ಈ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಚಾರದಲ್ಲಿ ಇವರು ಒಂದು ಅಪಮಾನಕರವಾಗಿ ನಡ್ಕೋತಾ ಇದ್ದಾರೆ. ಬಾಬಾ ಸಾಹೇಬರ ಪ್ರತಿಯೊಂದು ಹೆಜ್ಜೆ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು. ಆದರೆ ಬಾಬಾ ಸಾಹೇಬರ ಆಚಾರಗಳನ್ನು ಮತ್ತು ಆಚರಣೆಗಳನ್ನು ಮಾಡುವಲ್ಲಿ ಕಾಟಾಚಾರಕ್ಕೆ ಮಾಡ್ತಾ ಇರತಕ್ಕಂಥದ್ದು ನಾವು ಖಂಡಿಸ್ತಾ ಇದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಸಾರ್ವಜನಿಕರಿಗೆ ಆಹ್ವಾನ ನೀಡಿದವರು ತೊಂದರೆ ಇಲ್ಲ, ಕನಿಷ್ಠ ಪಕ್ಷ ಸಾರ್ವಜನಿಕರಿಂದ ಆಯ್ಕೆ ಆಗಿರ್ತಕ್ಕಂಥ ನಮಗೆ ಇವತ್ತು ಆಹ್ವಾನ ನೀಡದೇ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ. ಇದನ್ನು ಖಂಡಿಸಿ ನಾವು ಇವತ್ತು ಇಲ್ಲಿ ಹೋರಾಟ ಕೂತಿದ್ದೇವೆ. ಹೋರಾಟ ಜಿಲ್ಲಾಧಿಕಾರಿಗಳು ಬರುವ ತನಕನೂ ಕೂಡ ನಾವು ಇಲ್ಲಿಂದ ಎದ್ದೇಳೋದಿಲ್ಲ. ಜಿಲ್ಲಾಧಿಕಾರಿಗಳು ಬರಬೇಕು, ನಮ್ಮ ಮನೆಯನ್ನು ಆಲಿಸಬೇಕು, ಅಥವಾ ನಾವು ಚುನಾಯಿತ ಜನಪ್ರತಿನಿಧಿಗಳಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ಪೌರಾಯುಕ್ತರು ಘೋಷಣೆ ಮಾಡಿದ್ರೆ ಅವರನ್ನು ನಾವು ಕೇಳೋದೇ ಇಲ್ಲ. ಆಡಳಿತ ಮಂಡಳಿ ಏನಾದರೂ ಅಧಿಕಾರ ನಡೆಸ್ತಾ ಇದ್ದಂಗಿದ್ರೆ ಅವ್ರು ನಡೆಸಲಿ, ನಾವು ಇಲ್ಲಿಂದ ಆಚೆ ಹೋಗ್ತೇವೆ, ನೀವು ಯಾರು ಸದಸ್ಯರು ಬರೋದು ಬೇಡ ಅಂತೇಳಿ ಪೌರಾಯುಕ್ತರು ಘೋಷಣೆ ಆದರೂ ಮಾಡಿಬಿಡಲಿ, ನಾವು ಬರೋದೇ ಇಲ್ಲ. ಇದು ನಮಗೆ ಅಪಮಾನ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ನಾನು ವಿಶೇಷವಾಗಿ ನಾವಿಲ್ಲಿ ಯಾರು ಮೀಸಲು ಕ್ಷೇತ್ರಗಳಲ್ಲಿ ಗೆದ್ದಿದ್ದೇವೆ ಅವ್ರಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನ. ಈ ಹಿಂದೆ ನಗರಸಭೆಯಲ್ಲಿ ಯಾವುದೇ ಅಂಬೇಡ್ಕರ್ ಅವರ ಜಯಂತಿಗಳಾಗಿರಲಿ ಅಥವಾ ಪರಿನಿರ್ವಾಣ ದಿನಾಚರಣೆಗಳಾಗಿರಲಿ ಅಥವಾ ಸಂವಿಧಾನ ಸಮರ್ಪಣೆ ದಿನಾಚರಣೆಗಳಾಗಲಿ ಮಾಡಿದಾಗ ಎಲ್ಲ ಮೀಸಲು ಕ್ಷೇತ್ರದಲ್ಲಿರ್ತಕ್ಕಂಥ ಸದಸ್ಯರ ಅಭಿಪ್ರಾಯವನ್ನು ಪಡ್ಕೊಂಡು ಯಾವ ರೀತಿಯಾಗಿ ಮಾಡಬೇಕು. ಈ ಹಿಂದೆ ಇದ್ದಂಥ ಆಯುಕ್ತರು ಒಂದು ಅಂಬೇಡ್ಕರ್ ಅವರ ಜಯಂತಿ ಬಂದಾಗ ದೊಡ್ಡ ಡಿಬೇಟನ್ನು ಏರ್ಪಾಡು ಮಾಡಿದ್ವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಮಾಡಿರಲಿಲ್ಲ, ಆ ಥರ ಡಿಬೇಟನ್ನು ಏರ್ಪಾಡು ಮಾಡಿ ವಿಚಾರ ವಿನಿಮಯಗಳನ್ನು ಕೂಡ ನಾವು ವಿನಿಮಯ ಮಾಡಿಕೊಂಡಿದ್ವಿ. ಆದರೆ ಇವತ್ತು ಬಂದಿರತಕ್ಕಂಥ ಪೌರಾಯುಕ್ತರು ಕನಿಷ್ಠ ನಮ್ಮನ್ನು ಗಣನೆಗೆ ತಗೊಳ್ಳದೇನೆ ನಮ್ಮನ್ನು ಆಹ್ವಾನ ಮಾಡದೆ ಮಾಡ್ತಾ ಇರತಕ್ಕಂಥದ್ದು ಇದು ಖಂಡನೀಯ. ಇದು ನನ್ನ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿರ್ತಕ್ಕಂಥ ಅಪಮಾನ ಅಂತೇಳಿ ನಾನು ಭಾವಿಸಿದ್ದೇನೆ.